press the bell icon on the YouTube app and never miss another update. Exercise 6.3, next problem. Seventh one, the students of class 8th of a school donated rupees 2,401 in all for Prime Minister's National Relief Fund. Each student donated as many rupees as the number of students in the class. Find the number of students in the class. They have given that in class 8, the students have donated rupees 2,401. So let's write this as total amount donated is equals to rupee 2,401. Next, each student donated as many rupees as the number of students in the class. ಇದರ ಅರ್ಥ ಏನಂತ ಹೇಳಿದ್ರೆ, ಇಫ್ ದೇರ್ ಆರ್ ಫೈವ್ ಸ್ಟೂಡೆಂಟ್ಸ್ ಇನ್ ಅ ಕ್ಲಾಸ್, ದೆನ್ ಈಚ್ ಆಫ್ ದೆಮ್ ಹ್ಯಾವ್ ಡೊನೇಟೆಡ್ 5 rupees. ಸೊ 5 ಮಕ್ಕಳಿದ್ದಾರೆ ಕ್ಲಾಸಲ್ಲಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬೊಬ್ಬರು 5 rupees ಡೊನೇಟ್ ಮಾಡ್ತಾ ಹೋಗಿದ್ದಾರೆ. ಇಫ್ ದೇರ್ ಆರ್ ಎಕ್ಸ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಇನ್ ದ ಕ್ಲಾಸ್, ದೆನ್ ಈಚ್ ಆಫ್ ದ ಸ್ಟೂಡೆಂಟ್ಸ್ ಹ್ಯಾವ್ ಡೊನೇಟೆಡ್ ಎಕ್ಸ್ ರುಪೀಸ್. ಸೊ ಅದನ್ನು ಹೇಗೆ ಬರ್ಕೊಳ್ಳೋಣ, ಲೆಟ್ ದ ನಂಬರ್ ಆಫ್ ಸ್ಟೂಡೆಂಟ್ಸ್, let the number of students is equals to x. Next, total rupees, so the total amount donated, so the total amount donated is equals to x rupees. Yake, if there are x number of students, then each of the student have donated x rupees. In case adral enaru class al 5 jana makkalidare anta helidre, pratiyobrunu 5 rupees donate madidare anta heli artha. So namige illi total students eshtu idare gottilla, so that's why we have taken the number of students are x, then each of the student have donated x rupees. Next en kelidare avaru, find the number of students in the class. ಹಾಗಾದರೆ total students ಎಷ್ಟು ಜನ ಇದ್ದಾರೆ, total students ಎಷ್ಟು ಜನ ಇದ್ದಾರೆ ಅನ್ನೋದಕ್ಕೆ, ದ ನಂಬರ್ ಆಫ್ ಸ್ಟೂಡೆಂಟ್ಸ್ ವಿ ಹ್ಯಾವ್ ಟೇಕನ್ ಇಸ್ ಎಕ್ಸ್, ದೇರ್ ಫೋರ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಇಂಟು ಟೋಟಲ್ ಅಮೌಂಟ್ ಡೊನೇಟೆಡ್ ಇಸ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಟೋಟಲ್ ಅಮೌಂಟ್ ಡೊನೇಟೆಡ್ ಇಸ್ 2,401. ಸೊ ಟೋಟಲ್ ಅಮೌಂಟ್ ಡೊನೇಟೆಡ್ 2,401, number of students is x, and the total amount donated by each student ಎರಡನ್ನು ಮಲ್ಟಿಪ್ಲೈ ಮಾಡಿದ್ರೆ ನಮಗೆ ಟೋಟಲ್ ಅಮೌಂಟ್ ಎಷ್ಟು ಡೊನೇಟ್ ಆಗಿದೆ ಅಂತ ಸಿಕ್ಕತ್ತೆ. ಸೊ ಎಕ್ಸ್ ಇಂಟು ಎಕ್ಸ್ ಇಸ್ ಎಕ್ಸ್ ಸ್ಕ್ವಯರ್ ಈಸ್ ಈಕ್ವಲ್ಸ್ ಟು 2,401. So x square is equals to 2,401 ide, we have to find the square root of this number. So x is equals to root of 2,401. X square is equals to 2,401 ide anmele x is equals to root of, we are applying root for this, root of 2,401. Hege find out martivi now square root na 2,401 ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್. ಈವನ್ ನಂಬರ್ ಇಲ್ಲ ಇಲ್ಲಿ, ಯೂನಿಟ್ ಪ್ಲೇಸಲ್ಲಿ ಆಡ್ ನಂಬರ್ ಇದೆ. ಸೊ 3 ಅಥವಾ 7 ಹೋಗಬೇಕು. 7 ತಗೊಂಡ್ರೆ 7 3 20, ನೆಕ್ಸ್ಟ್ ಎಷ್ಟು ಉಳಿತು, 3 30 ಆಯಿತು. ನೆಕ್ಸ್ಟ್ 7 4 20 ಅಗೈನ್ ಟು 7 3 20, ಅಗೈನ್ 7 ಮಾಡಿದ್ರೆ 7 4 20 6 ಆಯಿತು. 7 9 63, ಅಗೈನ್ 7 7 49. ಸೊ x ಇಸ್ ಈಕ್ವಲ್ಸ್ ಟು ರೂಟ್ ಆಫ್ 2,401 ಹೇಗೆ ಬರಿತೀವಿ, 7 into 7 into 7 into 7. x ಇಸ್ ಈಕ್ವಲ್ಸ್ ಟು ಟೇಕ್ ಔಟ್
one factor from each of this pair, 7 into 7. So x is equals to 49. Therefore, there are 49 students in the class. Therefore, there are 49 students in the class. The student of class 8 of a school donated 2,401 rupee in all for Prime Minister's National Relief Fund. So we have taken total amount donated was 2,401. Each student donated as many rupees as the number of students in the class. So the number of students are x and the total amount donated by each student is also x. Next. ಏನು ಕೇಳಿದ್ದಾರೆ ಅವರು ಫೈಂಡ್ ದ ನಂಬರ್ ಆಫ್ ಸ್ಟೂಡೆಂಟ್ಸ್ ಟೋಟಲ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಇನ್ ಕ್ಲಾಸ್ ಅಂತ ಹೇಳಿ ಕೇಳಿದ್ದಾರೆ ಸೊ ಏನೇನು ಮಾಡಿದ್ದೀವಿ ನಂಬರ್ ಆಫ್ ಸ್ಟೂಡೆಂಟ್ಸ್ ಇಂಟು ಟೋಟಲ್ ಅಮೌಂಟ್ ಡೊನೇಟೆಡ್ ಬೈ ಈಚ್ ಆಫ್ ದ ಸ್ಟೂಡೆಂಟ್ ಇಸ್ ಈಕ್ವಲ್ಸ್ ಟು ಟೋಟಲ್ ಅಮೌಂಟ್ ಡೊನೇಟೆಡ್ ವಾಸ್ 2,401 ಸೊ ಎಕ್ಸ್ ಇಂಟು ಎಕ್ಸ್ ಇಸ್ ಎಕ್ಸ್ ಸ್ಕ್ವಯರ್ ಇಸ್ ಈಕ್ವಲ್ಸ್ ಟು 2,401 ಅಪ್ಲೈ ಸ್ಕ್ವಯರ್ ರೂಟ್ ಫಾರ್ ಬೋತ್ ಸೈಡ್ ಸೊ ಎಕ್ಸ್ ಇಸ್ ಈಕ್ವಲ್ಸ್ ಟು ರೂಟ್ ಆಫ್ 2,401 ಸೊ ಇದು ಸ್ಕ್ವೇರ್ ರೂಟ್ ಹೇಗೆ ಫೈಂಡ್ ಔಟ್ ಮಾಡ್ತೀವಿ ಪ್ರೈಮ್ ಫ್ಯಾಕ್ಟರೈಸೇಷನ್ ಯೂಸ್ ಮಾಡಿದ್ದೀವಿ ಸೊ ಯುನಿಟ್ ಪ್ಲೇಸಲ್ಲಿ 1 ಇದೆ ಸೊ 7 ಇಂದ ಡಿವೈಡ್ ಮಾಡ್ತಾ ಹೋದರೆ 7 3 ಝಾ 21 3 ಆಯಿತು 30 7 4 ಝಾ 28 2 ಉಳಿತು 7 3 ಝಾ 21 ಅಗೇನ್ 7 ಇಂದ 7 4 ಝಾ 28 6 ಉಳಿದಿತ್ತು 63 7 9 ಝಾ 63 ಆ್ಯಂಡ್ 7 7 ಝಾ 49 ಪೇರ್ಸ್ ಮಾಡಿ 7 ಇಂಟು 7 ಆ್ಯಂಡ್ 7 ಇಂಟು 7 ಸಿಮಿಲರ್ ನಂಬರ್ಸನ್ನು ಪೇರ್ಸ್ ಮಾಡಿದ್ದೀವಿ ಸೊ 7 ಇಂಟು 7 ಇಸ್ 7 ಆ್ಯಂಡ್ 7 ಇಂಟು 7 7 ಟೇಕ್ ಔಟ್ 1 ಫ್ಯಾಕ್ಟರ್ ಫ್ರಮ್ ಈಚ್ ಆಫ್ ದ ಪೇರ್ಸ್ ಸೊ 7 7 ಝಾ 49 ಎಕ್ಸ್ 49 ಆದರೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಅಥವಾ ಟೋಟಲ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಆರ್ 49 ಫಾರ್ ಎಕ್ಸಾಂಪಲ್ ಇಫ್ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ಸ್ ಟು 16 ಅಂತ ಹೇಳಿ ನಂಬರ್ ಇದ್ದರೆ ಅಪ್ಲೈ ಸ್ಕ್ವೇರ್ ರೂಟ್ಸ್ ಆನ್ ಬೋತ್ ಸೈಡ್ಸ್ ಅಂದರೆ ರೂಟ್ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ಸ್ ಟು ರೂಟ್ 16 ಸೊ ರೂಟ್ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ಸ್ ಟು ರೂಟ್ 16 ಹಿಯರ್ ಸ್ಕ್ವೇರ್ ಆ್ಯಂಡ್ ಸ್ಕ್ವೇರ್ ರೂಟ್ ಗೆಟ್ ಕ್ಯಾನ್ಸಲ್ ಎಕ್ಸ್ ಇಸ್ ಈಕ್ವಲ್ಸ್ ಟು ರೂಟ್ 16 ಇಸ್ 4 ಅಂತ ಹೇಳಿ ಬರಿತೀವಿ ಸ್ಕ್ವೇರ್ ಆ್ಯಂಡ್ ಸ್ಕ್ವೇರ್ ರೂಟ್ ಹೇಗೆ ಕ್ಯಾನ್ಸಲ್ ಆಗುತ್ತೆ ಸೊ ಎಕ್ಸ್ ಸ್ಕ್ವೇರ್ ಆ್ಯಸ್ ಇಟ್ ಈಸ್ ಸ್ಕ್ವೇರ್ ರೂಟ್ ಅಂತ ಹೇಳಿದ್ರೆ ಹೋಲ್ ಟು ದಿ ಪವರ್ ಆಫ್ 1 ಡಿವೈಡೆಡ್ ಬೈ 2 1 ಬೈ 2 ಅಂತ ಹೇಳಿ ಬರಿತೀವಿ ನೆಕ್ಸ್ಟ್ ಇಲ್ಲಿ ಲೀನಿಯರ್ ಇಕ್ವೇಷನ್ಸಲ್ಲಿ ನಾವು ಹೇಳಿದ್ವಿ ಡಿನಾಮಿನೇಟರಲ್ಲಿ ಏನಿಲ್ಲ ಅಂದ್ರೆ ಟರ್ಮ್ 1 ಇರುತ್ತೆ ಸೊ ನೆಗ್ಲೆಕ್ಟ್ ಎಕ್ಸ್ ಫಾರ್ ಅ ವೈ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಎಕ್ಸನ್ನು ಒಂದು ಸ್ವಲ್ಪ ಹೊತ್ತು ಮರ್ತುಬಿಡಿ ಸೊ ಇಲ್ಲೇನಿದೆ 2 ಇದೆ 2 ಡಿವೈಡೆಡ್ ಬೈ 1 ಬ್ರ್ಯಾಕೆಟ್ ಅಂತ ಹೇಳಿದ್ರೆ ಮಲ್ಟಿಪ್ಲಿಕೇಶನ್ ಅಂತ ಹೇಳಿದ್ವಿ ಇಂಟು 1 ಡಿವೈಡೆಡ್ ಬೈ 2 2 ಆನ್ 2 ಗೆಟ್ಸ್ ಕ್ಯಾನ್ಸಲ್ ಉಳಿದಿದ್ದು 1 ಅಂದರೆ ಎಕ್ಸ್ ಟು ದಿ ಪವರ್ ಆಫ್ 1 ಇಟ್ ಈಸ್ ನಥಿಂಗ್ ಬಟ್ ಎಕ್ಸ್ ಪವರ್ 1 ಇದೆ ಅಂತ ಹೇಳಿದ್ರೆ ಇಟ್ ಈಸ್ ನಥಿಂಗ್ ಬಟ್ ಎಕ್ಸ್ 2 ಟು ದಿ ಪವರ್ ಆಫ್ 1 ಅಂದರೆ 2 4 ಟು ದಿ ಪವರ್ ಆಫ್ 1 ಅಂತ ಹೇಳಿದ್ರೆ 4 ದಿಸ್ ಇಸ್ ವೈ ವಿ ಕ್ಯಾನ್ಸಲ್ ಸ್ಕ್ವೇರ್ ಆ್ಯಂಡ್ ಸ್ಕ್ವೇರ್ ರೂಟ್ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ಸ್ ಟು 16 ನಮಗೆ ಈ ಪ್ರಾಬ್ಲಮಲ್ಲಿ ನಾವೇನು ಮಾಡಿದ್ವಿ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ಸ್ ಟು 2,401 ಅಂತ ಹೇಳಿ ತಗೊಂಡಿದ್ವಿ ವಿ ಹ್ಯಾವ್ ಟೇಕನ್ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ಸ್ ಟು 2,401 ಅಪ್ಲೈ ಸ್ಕ್ವೇರ್ ರೂಟ್ ಆನ್ ಬೋತ್ ದ ಸೈಡ್ಸ್ ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ಸ್ ಟು ಸ್ಕ್ವೇರ್ ರೂಟ್ ಆಫ್ 2,401 ದ ಸ್ಕ್ವೇರ್ ಆ್ಯಂಡ್ ಸ್ಕ್ವೇರ್ ರೂಟ್ ಗೆಟ್ ಕ್ಯಾನ್ಸಲ್ ದೆನ್ ವಿ ಗೆಟ್ ಎಕ್ಸ್ ಇಸ್ ಈಕ್ವಲ್ಸ್ ಟು ರೂಟ್ ಆಫ್ 2,401 ಇಸ್ 49 ಸೊ ಇಯರ್ ರೂಟ್ ಆ್ಯಂಡ್ ಸ್ಕ್ವೇರ್ ಗೆಟ್ ಕ್ಯಾನ್ಸಲ್ ಹೇಗೆ ಕ್ಯಾನ್ಸಲ್ ಆಯಿತು ಎಕ್ಸ್ ಸ್ಕ್ವೇರ್ ಹೋಲ್ ಟು ದಿ ಪವರ್ ಆಫ್ 1 ಬೈ 2 ಅಂತ ಹೇಳಿ ಬರೆದಿದ್ವಿ ಸೊ ಡಿನಾಮಿನೇಟರಲ್ಲಿ ಏನಿಲ್ಲ ಅಂದ್ರೆ ಟರ್ಮ್ 1 ಇರುತ್ತೆ 2 ಡಿವೈಡೆಡ್ ಬೈ 1 ಇಂಟು 1 ಬೈ 2 ನ್ಯೂಮರೇಟರ್ 2 ಆ್ಯಂಡ್ ಡಿನಾಮಿನೇಟರ್ 2 ಗೆಟ್ಸ್ ಕ್ಯಾನ್ಸಲ್ ಉಳಿದಿದ್ದು ಎಕ್ಸ್ ಟು ದಿ ಪವರ್ ಆಫ್ 1 ಎಕ್ಸ್ ಟು ದಿ ಪವರ್ ಆಫ್ 1 ಇಸ್ ನಥಿಂಗ್ ಬಟ್ ಎಕ್ಸ್ ಎಕ್ಸ್ ಇಸ್ ಈಕ್ವಲ್ಸ್ ಟು 49
Next problem. 2025 plants are to be planted in a garden in such a way that each row contains as many plants as the number of rows. Find the number of rows and the number of plants in each row. ಏನೇನು ಕೊಟ್ಟಿದ್ದಾರೆ? ಒಂದು ಗಾರ್ಡನಲ್ಲಿ 2025 ಪ್ಲಾಂಟ್ಸ್ಗಳನ್ನು ಪ್ಲಾಂಟ್ ಮಾಡಿದ್ದಾರೆ. ಸೊ ಇನ್ ಸಚ್ ಅ ವೇ ದಟ್, ಹೇಗೆ ಮಾಡಿದ್ದಾರೆ? ಈಚ್ ರೋ ಕಂಟೇನ್ಸ್ ಆಸ್ ಮೆನಿ ಪ್ಲಾಂಟ್ಸ್ ಆಸ್ ಅ ನಂಬರ್ ಆಫ್ ರೋಸ್. ಇಫ್ ಯು ಕನ್ಸಿಡರ್ ಫೈವ್ ಪ್ಲಾಂಟ್ಸ್ ಆರ್ ದೇರ್, ದೆನ್ ಈಚ್ ರೋ ಹ್ಯಾವ್ ಪ್ಲಾಂಟೆಡ್ ಆರ್ ಈಚ್ ರೋ ಕಂಟೇನ್ಸ್ ಫೈವ್ ಪ್ಲಾಂಟ್ಸ್. ಇಫ್ ದೇರ್ ಆರ್ ಎಕ್ಸ್ ನಂಬರ್ ಆಫ್ ಪ್ಲಾಂಟ್ಸ್, ದೆನ್ ಈಚ್ ರೋ ಹ್ಯಾಸ್ ಎಕ್ಸ್ ನಂಬರ್ ಆಫ್ ಪ್ಲಾಂಟ್ಸ್. ಸೊ 2025 ಪ್ಲಾಂಟ್ಸ್ ಆರ್ ಟು ಬಿ ಪ್ಲಾಂಟೆಡ್ ಇನ್ ಎ ಗಾರ್ಡನ್. ಸೊ ಟೋಟಲ್ ನಂಬರ್ ಆಫ್ ಪ್ಲಾಂಟ್ಸ್, ಟೋಟಲ್ ನಂಬರ್ ಆಫ್ ಪ್ಲಾಂಟ್ಸ್ ಇಸ್ ಈಕ್ವಲ್ಸ್ ಟು 2025. ಇನ್ ಸಚ್ ಅ ವೇ ದಟ್ ಈಚ್ ರೋ ಕಂಟೇನ್ಸ್ ಆಸ್ ಮೆನಿ ಪ್ಲಾಂಟ್ಸ್ ಆಸ್ ಅ ನಂಬರ್ ಆಫ್ ರೋಸ್. ಸೊ ದ ನಂಬರ್ ಆಫ್ ಪ್ಲಾಂಟ್ಸ್, ಲೆಟ್ ದ ನಂಬರ್ ಆಫ್ Let the number of rows, number of rows is equals to x, then or so the number of plants, number of plants, number of plants in each row, in each row is equals to x. If we consider there are 5 rows, then 5 plants should be planted in each row. So we don't know how many rows and how many plants are there, so we have taken number of rows is equals to x and the number of plants in each row is also x. Find the number of rows and number of plants in each row. So the number of rows is x into the number of plants in each row is also x, that is equals to total number of plants are 2025. X into x is x square is equals to 2025. Apply square roots on both sides, root x square is equals to root 2025. Square and square root get cancelled, then x is equals to root of 2025. Root 2025 by prime factorization method, 2025. 3 in the martha hodre, 3 6 are 18, 3 7 are 21, again 1, 3 5 are 15, again 3, 3 2s are 6, 3 2s are 6, 1 9th of 15, 3 5s are 15, 225 then. So find the madre, 5 4s are 20, 5 5s are 25, again 5 9s are 45, 3 in the hogate, 3 3s are 9 and 3 1s are 3. Hege barithira, x is equals to root of 3 into 3, 3 into 3, 5 into 5, 5 into 5, again 3 into 3. Next, take out one factor from each of these pairs, 3 into 5 into 3, that is equals to 3 5s are 15, 15 3s are 45. Therefore, how many plants are there? 45 plants. Find the number of rows and number of plants in the kelidru. Therefore, there are 45 rows and 45 plants. Therefore, number of plants. Therefore, number of plants is equals to 45 and number of rows. Number of rows is equals to 45.
ಕ್ವಶನ್ ಏನೇನು ಕೇಳಿದ್ರು ಅವರು, ಡಾಟಾ ಏನೇನು ಹೇಳಿದರು, 2025 ಪ್ಲಾಂಟ್ಸ್ ಆರ್ ಟು ಬಿ ಪ್ಲಾಂಟೆಡ್ ಇನ್ ಎ ಗಾರ್ಡನ್ ಇನ್ ಸಚ್ ಎ ವೇ ದಟ್ ಈಚ್ ರೋ ಕಂಟೇನ್ಸ್ ಆಸ್ ಮೆನಿ ಪ್ಲಾಂಟ್ಸ್ ಆಸ್ ಅ ನಂಬರ್ ಆಫ್ ರೋಸ್. ಪ್ಲಾಂಟ್ಸ್ ಎಷ್ಟಿದೆಯೋ ಅಷ್ಟು ರೋಸ್ಗಳಿರುತ್ತೆ, ಪ್ರತಿ ರೋಗಳಲ್ಲೂ ಅಷ್ಟೇ ಪ್ಲಾಂಟ್ಸ್ಗಳನ್ನು ಪ್ಲಾಂಟ್ ಮಾಡ್ತಾ ಹೋಗಬೇಕು. ಇಫ್ ದೆರ್ ಆರ್ ಫೈವ್ ಪ್ಲಾಂಟ್ಸ್ ದೆನ್ ಫೈವ್ ಪ್ಲಾಂಟ್ಸ್ ಶುಡ್ ಬಿ ಪ್ಲಾಂಟೆಡ್ ಇನ್ ಈಚ್ ಆಫ್ ದಿಸ್ ರೋಸ್ ಅಂತ ಹೇಳಿದರು. ಸೊ ನಮಗಿಲ್ಲಿ ರೋಸ್ ಎಷ್ಟು ಗೊತ್ತಿರಲಿಲ್ಲ, ಟೋಟಲ್ ಪ್ಲಾಂಟ್ಸ್ ಎಷ್ಟಿದೆ ಅಂತಲೂ ಗೊತ್ತಿರಲಿಲ್ಲ. ಸೊ ವಿ ಹ್ಯಾವ್ ಟೇಕನ್ ನಂಬರ್ ಆಫ್ ರೋಸ್ ಆರ್ ಎಕ್ಸ್ ಅಂಡ್ ದ ನಂಬರ್ ಆಫ್ ಪ್ಲಾಂಟ್ಸ್ ಇನ್ ಈಚ್ ರೋ ಇಸ್ ಆಲ್ಸೋ ಎಕ್ಸ್. ಟೋಟಲ್ ಪ್ಲಾಂಟ್ಸ್ ಇದ್ದು 2025. ಸೊ ದೇ ಹ್ಯಾವ್ ಆಸ್ಕ್ ಫಾರ್ ಫೈಂಡ್ ದ ನಂಬರ್ ಆಫ್ ರೋಸ್ ಅಂಡ್ ದ ನಂಬರ್ ಆಫ್ ಪ್ಲಾಂಟ್ಸ್ ಇನ್ ಈಚ್ ರೋ. ಸೊ ಎಕ್ಸ್ ಅಂತ ಹೇಳಿದ್ರೆ ನಂಬರ್ ಆಫ್ ರೋಸ್ ಇಂಟು ನಂಬರ್ ಆಫ್ ಪ್ಲಾಂಟ್ಸ್ ಇನ್ ಈಚ್ ರೋ ಇಸ್ ಈಕ್ವಲ್ಸ್ ಟು ಟೋಟಲ್ ನಂಬರ್ ಆಫ್ ಪ್ಲಾಂಟ್ಸ್ ಆರ್ 2025. ಎಕ್ಸ್ ಇಂಟು ಎಕ್ಸ್ ಇಸ್ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ಸ್ ಟು 2025. ಅಪ್ಲೈ ಸ್ಕ್ವೇರ್ ರೂಟ್ ಆನ್ ಬೋತ್ ದಿ ಸೈಡ್ಸ್, ರೂಟ್ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ಸ್ ಟು ರೂಟ್ 2025. ಸೊ ಎಕ್ಸ್ ಇಸ್ ಈಕ್ವಲ್ಸ್ ಟು ರೂಟ್ 2025. ದೆನ್ ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ 3 ಮಾಡ್ತಾ ಹೋಗಿದ್ದೀವಿ, ಯೂನಿಟ್ ಪ್ಲೇಸಲ್ಲಿ 5 ಇದೆ. ಸೊ 3 or 5 ಮಾಡ್ತಾ ಹೋಗಿ. ನೆಕ್ಸ್ಟ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಮೇಕ್ ದ ಪೇರ್ಸ್ ಆಫ್ ಸಿಮಿಲರ್ ನಂಬರ್ಸ್, 3 into 3, 5 into 5 ಆ್ಯಂಡ್ 3 into 3. ಸೊ ನೆಕ್ಸ್ಟ್ ಟೇಕ್ ಔಟ್ ಈಚ್ ಒನ್ ಫ್ಯಾಕ್ಟರ್ ಫ್ರಮ್ ಈಚ್ ಆಫ್ ದಿಸ್ ಪೇರ್ಸ್, 3 into 5 into 3. 3 5s are 15, 15 3s are 45. ಸೊ ಇಫ್ ಎಕ್ಸ್ ಇಸ್ 45, ದೆನ್ ಅ ನಂಬರ್ ಆಫ್ ಪ್ಲಾಂಟ್ಸ್ ಇಸ್ 45 ಆ್ಯಂಡ್ ನಂಬರ್ ಆಫ್ ಪ್ಲಾಂಟ್ಸ್ ಇನ್ ಈಚ್ ರೋ ಇಸ್ ಆಲ್ಸೋ 45. Find the smallest square number that is divisible by each of the numbers 4, 9 and 10. Question kelidare, find the smallest square number that is divisible by each of the numbers 4, 9 and 10. ಒಂದು ಪರ್ಫೆಕ್ಟ್, ಯಾವುದೋ ಒಂದು ಪರ್ಫೆಕ್ಟ್ ಸ್ಕ್ವೇರ್ ನಂಬರ್ ಇದೆ. ಆ ಸ್ಕ್ವೇರ್ ನಂಬರ್ ಹೇಗಿದೆ ಅಂತ ಹೇಳಿದ್ರೆ, 4 ಡಿವೈಡ್ ಆಗುತ್ತೆ, 9 ಡಿವೈಡ್ ಆಗುತ್ತೆ ಆ್ಯಂಡ್ 10 ಡಿವೈಡ್ ಆಗುತ್ತೆ. ಹಾಗಾದರೆ ವಿಚ್ ಇಸ್ ದಟ್ ಪರ್ಫೆಕ್ಟ್ ಸ್ಕ್ವೇರ್ ನಂಬರ್ ಅಂತ ಹೇಳಿ ಕೇಳಿದ್ದಾರೆ. ಫಸ್ಟ್ ಏನು ಮಾಡೋಣ, ಟೇಕ್ ಔಟ್ ಎಲ್ಸಿಯಮ್ ಫಾರ್ 4, 9 and 10. ಎಲ್ಸಿಯಮ್ 2 ಮಾಡಿದ್ರೆ 2 2s are 4, 9 ಹೋಗಲ್ಲ, ಸೊ 9 as it is, 2 5s are 10. ನೆಕ್ಸ್ಟ್ ಅಗೇನ್ 2, 2 1s are 9 ಹೋಗಲ್ಲ, 5. ನೆಕ್ಸ್ಟ್ 9 can be divided by 3, ಸೊ 3 1 ಕ್ಯಾರಿ ಮಾಡ್ತೀರಾ, 3 3s are 5 as it is. ಅಗೇನ್ 3 1, 1, 5 as it is. 5 ಮಾಡಿದ್ರೆ 1, 1, 1. LCM ತೆಗಿತಾ ಹೋಗಿದ್ದೀವಿ. 2 ಮಾಡಿದ್ದೀವಿ ಫಸ್ಟ್, 2 2s are 4, 9 ಹೋಗಲ್ಲ, ಸೊ 9 ಹಾಗೆ ಇದೆ, 2 5s are 10. ಅಗೇನ್ 2 2 1s are 9 as it is ಆ್ಯಂಡ್ 5 as it is. 3 ಮಾಡಿದ್ರೆ 3 1 ಹಾಗೆ ಬರಿತೀವಿ, 3 3s are 5 as it is. 3 1 ಹಾಗೆ ಇದೆ, 3 1s are 5. 5 1 ಹಾಗೆ ಕ್ಯಾರಿ ಮಾಡಿದ್ದೀವಿ, ಸೊ 5 1s are 5. LCM ಹೇಗೆ ತೆಗಿತೀವಿ, LCM ಇಸ್ ಈಕ್ವಲ್ಸ್ ಟು 2 into 2, 3 into 3 into 5 is equals to. LCM ಅಂತ ಬಂದಾಗ ಇದಿಷ್ಟನ್ನು ಮಲ್ಟಿಪ್ಲೈ ಮಾಡ್ತೀವಿ, 2 2s are 4, 4 3s are 12, 12 3s are 36 ಆ್ಯಂಡ್ 36 into 5 is 180. ನೆಕ್ಸ್ಟ್, 180 ಇಸ್ ನಾಟ್ ಎ ಪರ್ಫೆಕ್ಟ್ ಸ್ಕ್ವೇರ್. ಸೊ ನೆಕ್ಸ್ಟ್ ಏನು ಮಾಡೋಣ, ಸಿನ್ಸ್ 180 ಇಸ್ ನಾಟ್ ಎ ಪರ್ಫೆಕ್ಟ್ ಸ್ಕ್ವೇರ್ ಸೊ ವಿ ಮಲ್ಟಿಪ್ಲೈ ಲಾಸ್ಟ್ ಕ್ಲಾಸಲ್ಲಿ 5th and 6th ಮೇನಲ್ಲಿ ನೋಡ್ತಾ ಹೋಗಿದ್ವಿ, ಪರ್ಫೆಕ್ಟ್ ಸ್ಕ್ವೇರ್ ಅಲ್ಲ ಅಂತ ಹೇಳಿದರೆ ಅದು ಯಾವುದೋ ಒಂದು ನಂಬರನ್ನು ಮಲ್ಟಿಪ್ಲೈ ಮಾಡ್ತಿದ್ವಿ. ಯಾವ ನಂಬರನ್ನು ಮಲ್ಟಿಪ್ಲೈ ಮಾಡ್ತಿದ್ವಿ, ದ ನಂಬರ್ ವಿಚ್ ಹ್ಯಾವ್ ವಿಚ್ ಹ್ಯಾಸ್ ನಾಟ್ ಪೇರ್ ಅಥವಾ
ಇಲ್ಲಿ 2 × 2 ಒಂದು ಪೇರ್ ಆಯಿತು, ಸಿಮಿಲರ್ ನಂಬರ್ಸನ್ನು ಪೇರ್ ಮಾಡಿದ್ವಿ, ಬಟ್ ಇಲ್ಲಿ 5ಗೆ ಯಾವುದು ಪೇರ್ ಸಿಗ್ತಾ ಇಲ್ಲ. ಸೊ ವಿ ಮಲ್ಟಿಪ್ಲೈ 5, ದೆನ್ 180 × 5 ಇಸ್ ಈಕ್ವಲ್ಸ್ ಟು 5 × 2 = 0, 5 × 8 = 45. Nine hundred is a perfect square. So the smallest square number that is divisible by 4, 9 and 10 is 900. Therefore, the smallest square number that is divisible by four, nine and ten is 900. Check maadi bekidre 900 divided by first number 4 is equals to 4 × 1 = 4, 4 × 2 = 8. 1 ಉಳಿತು, ಅಗೇನ್ 4 × 2 = 8. ನೆಕ್ಸ್ಟ್ 4 × 2 = 8, ನೆಕ್ಸ್ಟ್ 2 ಉಳಿತು, 4 × 5 = 20, 0. ಸೊ 250. 900 divided by 4 ಡಿವೈಡ್ ಆಗ್ತಾ ಇದೆ. ನೆಕ್ಸ್ಟ್ 900 divided by 9, 9 × 1 = 9. ನೆಕ್ಸ್ಟ್ 100. ನೆಕ್ಸ್ಟ್ 10 ಇದೆ. ಸೊ 900 divided by 10, 0, 0 ಕ್ಯಾನ್ಸಲ್, ಉಳಿದಿದ್ದು 90. ಸೊ 900 ಕ್ಯಾನ್ ಬಿ ಡಿವೈಡೆಡ್ ಬೈ 4, 9 and 10, ಆ್ಯಂಡ್ 900 ಇಸ್ ಎ ಪರ್ಫೆಕ್ಟ್ ಸ್ಕ್ವೇರ್ ನಂಬರ್. ದೋ ದ ಸ್ಮಾಲೆಸ್ಟ್ ಸ್ಕ್ವೇರ್ ನಂಬರ್ ದಟ್ ಇಸ್ ಡಿವೈಡೆಡ್ ಬೈ 4, 9 and 10 ಇಸ್ 900. ಫಸ್ಟ್ ಏನು ಮಾಡ್ತೀವಿ, ಎಲ್ಸಿಎಂ ತೆಗ್ದಿದ್ದೀವಿ. ಎಲ್ಸಿಎಂ ತೆಗೆದಾಗ ಇದಿಷ್ಟು ನಂಬರ್ಸ್ಗಳನ್ನು ಮಲ್ಟಿಪ್ಲೈ ಮಾಡ್ತೀವಿ. 2 × 2 × 3 × 3 × 5, 2 × 2 = 4, 4 × 3 = 12, 12 × 3 = 36, and 36 × 5 = 180. Since 180 is not a perfect square, we have to multiply 5 for this number. So 180 × 5 = 900. 900 is a perfect square. So the smallest square number that is divided by 4, 9 and 10 is 900. Find the smallest square number that is divisible by each of the numbers 8, 15 and 20. Same question, 8, 15 and 20. Numbers kal matra change there. Find the smallest square number that is divisible by each of the number 8, 15 and 20. First LCM tagitira. ಇಂದ ಮಾಡಿದ್ರೆ 2 × 4 = 8, 15 as it is, 2 × 10 = 20, ಅಗೇನ್ 2 × 2 = 4, 15 as it is, 2 × 5 = 10, ಅಗೇನ್ 2 × 2 = 15 as it is, ಆ್ಯಂಡ್ 5 as it is. 15 and 5 ಆರ್ ದ ಮಲ್ಟಿಪಲ್ಸ್ ಆಫ್ 5. ಸೊ 5 1 as it is, 5 × 3 = 5 1 =, ಅಗೇನ್ 3 ಇಂದ ಮಾಡಿದ್ರೆ 1 as it is, 3 1 =, ಆ್ಯಂಡ್ 1 as it is. So the LCM is, equals to 2 × 2 × 5 × 3. So in agatha 2 × 2 = 4, 4 × 3 = 12, 12 × 5 = 60, and 60.
LCM is equals to 2 into 2 into 2 into 5 into 3. 2 2s are 4, 4 2s are 8, 8 5s are 40, and 40 into 3, at 4 3s are 12, so 120. LCM is equals to 120. Next in Martivi. 120 is not a perfect square. So multiply 120. So ಏನೇನು ಮಲ್ಟಿಪ್ಲೈ ಮಾಡ್ತೀವಿ, ಪೇರ್ಸ್ ಮಾಡ್ತೀವಿ ನಂಬರ್ಸ್ಗಳನ್ನು. ಇಲ್ಲಿ ಪೇರ್ ಯಾವುದಕ್ಕೆ ಸಿಕ್ತಿಲ್ಲ, 2ಗೂ ಪೇರ್ ಇಲ್ಲ, 5ಗೂ ಪೇರ್ ಇಲ್ಲ, 3ಗೂ ಪೇರ್ ಇಲ್ಲ. ಸೊ ಯಾವ ನಂಬರ್ಸ್ಗಳು ಪೇರ್ ಸಿಕ್ಕಲ್ಲ ಅದಷ್ಟನ್ನು ಮಲ್ಟಿಪ್ಲೈ ಮಾಡ್ತೀವಿ. ಸೊ ಮಲ್ಟಿಪ್ಲೈ 2, 5 and 3. 120 into 2 into 5 into 3 is equals to 5 2s are 10, 10 3s are 30, 30 into 12, 12 3s are 36, so 0 0, 3600. So 3600 is the smallest square root, is the smallest square number which is divisible by 8, 15 and 20. ಫಸ್ಟ್ ಏನು ಮಾಡ್ತೀರಾ, ಎಲ್ ಸಿ ಎಮ್ ತೆಗಿತೀರಾ. ನೆಕ್ಸ್ಟ್ ಎಲ್ ಸಿ ಎಮ್ ಹೇಗೆ ಮಾಡ್ತೀವಿ, ಇಷ್ಟು ನಂಬರ್ಸನ್ನು ಮಲ್ಟಿಪ್ಲೈ ಮಾಡ್ತೀವಿ. ಸೊ 2 2s are 4, 4 2s are 8, 8 5s are 40, ಆ್ಯಂಡ್ 4 into 3, ಅಥವಾ 40 into 3 is 120. ನೆಕ್ಸ್ಟ್ 120 ಇಸ್ ನಾಟ್ ಅ ಪರ್ಫೆಕ್ಟ್ ಸ್ಕ್ವೇರ್, ಸೊ ವಿ ಹ್ಯಾವ್ ಟು ಮಲ್ಟಿಪ್ಲೈ 2 into 5 into 3 ಫಾರ್ ದಿಸ್ ನಂಬರ್. ನೆಕ್ಸ್ಟ್ 5 2s are 10, ಇಂಟು 3 is 30, 30 into 120, ಅಥವಾ 12 into 3 is 36, ಆ್ಯಂಡ್ 0 0 3600. 3600 ಇಸ್ ಅ ಪರ್ಫೆಕ್ಟ್ ಸ್ಕ್ವೇರ್ ವಿಚ್ ಇಸ್ ಡಿವಿಸಿಬಲ್ ಬೈ 8, 15 and 20. ವೆರಿಫೈ ಮಾಡಿ ನೋಡಿ, 3600 ಡಿವೈಡೆಡ್ ಬೈ 8 ಮಾಡಿ, 3600 ಡಿವೈಡೆಡ್ ಬೈ 15 ಆ್ಯಂಡ್ 3600 ಡಿವೈಡೆಡ್ ಬೈ 20. In earlier classes, we have studied about Pythagorean triplets, right? Pythagorean triplets andre hege irbeku, yado one member kottirtare, ina two members anna neevu find out maadbeku anta heli maadidvi, and moreover one formula use maadidvi, that is 2m m square minus 1 and m square plus 1. ee formula haaki Pythagorean triplets galanna find out maadta hogidvi. ನೀವಲ್ಲಿ ಅಬ್ಸರ್ವ್ ಮಾಡಿ ನೋಡಿ, ನಾವು ತೊಗೊಂಡಿರೋವಂಥ ಎಕ್ಸಾಂಪಲ್ಸ್ ಆಗಲಿ, ಅವ್ರು ಕೊಟ್ಟಿರೋವಂಥ ಎಕ್ಸಸೈಸ್ ಪ್ರಾಬ್ಲಮ್ಸ್ಗಳಾಗಲಿ, ಪ್ರತಿಯೊಂದನ್ನು ಪೈಥಾಗೊರಿಯನ್ ಟ್ರಿಪ್ಲೆಟಲ್ಲಿ ಒನ್ ಮೆಂಬರ್ ಕೊಟ್ಟಿದ್ದಾರೆ, ಪ್ರತಿ ಮೆಂಬರನ್ನು ಈವನ್ ನಂಬರ್ಸೇ ಆಗಿದೆ. ಎಕ್ಸಸೈಸ್ 6.2 ಅಲ್ಲಿ ಪೈಥಾಗೊರಿಯನ್ ಟ್ರಿಪ್ಲೆಟ್ಸ್ಗಳು ಕೊಟ್ಟಿದ್ದಾರೆ, 6 is an even number, 14 is an even number, 16 and 18 ಆರ್ ಆಲ್ಸೋ ಈವನ್ ನಂಬರ್ಸ್. ಎಕ್ಸಾಂಪಲ್ ಅಲ್ಲಾಗಲಿ ಎಕ್ಸಸೈಸ್ ಅಲ್ಲಾಗಲಿ ಈವನ್ ನಂಬರ್ಸ್ಗಳನ್ನೇ ಕೊಟ್ಟಿದ್ರು. ಸೊ ಏನೇನು ಮಾಡ್ತಿದ್ವಿ, 2m = ಅಂತ ಹೇಳಿ ಅವ್ರು ಕೊಟ್ಟಿರೋ ನಂಬರನ್ನು ಹಾಕ್ತಿದ್ವಿ. ದೆನ್ ವಿ ಆರ್ ಗೆಟಿಂಗ್ ದ ವ್ಯಾಲ್ಯೂ ಫಾರ್ m. ನೆಕ್ಸ್ಟ್ m² - 1 m² + 1 ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗ್ತಿದ್ವಿ. ಇನ್ ಕೇಸ್ ಏನಾದರೂ ಆಡ್ ನಂಬರ್ ಕೊಟ್ಟರೆ, ಫಾರ್ ಎಕ್ಸಾಂಪಲ್ 15 is an odd number, ಸೊ 15 ಅಂತ ಹೇಳಿ ಆಡ್ ನಂಬರ್ ಕೊಟ್ಟರೆ ಹೇಗೆ ಸಾಲ್ವ್ ಮಾಡ್ತೀರಾ? ಈವನ್ ನಂಬರ್ ಕೊಟ್ಟಾಗ 2m ಫಸ್ಟ್ ಕನ್ಸಿಡರ್ ಮಾಡ್ತಾ ಇದ್ವಿ. ಸೊ ಆಡ್ ನಂಬರ್ ಕೊಟ್ಟಾಗ ಇಫ್ ವಿ ಚೂಸ್ m² - 1 = 15 ಅಂತ ಚೂಸ್ ಮಾಡಿದ್ರೆ ಏನಾಗುತ್ತೆ, m² = 15 - 1 ವೆನ್ ಮೈನಸ್ 1 ಇಸ್ ಟ್ರಾನ್ಸ್ಫರ್ ಟು ರೈಟ್ ಹ್ಯಾಂಡ್ ಸೈಡ್, ದೆನ್ +1 ದಟ್ ಇಸ್ ಈಕ್ವಲ್ಸ್ ಟು 16. ಸೊ m² = 16 ಆದರೆ m = √16 = 4. ಆಗಲೇ ಮಾಡಿದ್ವಲ್ವಾ, m² = 16. ಸೊ ಅಪ್ಲೈ ಸ್ಕ್ವೇರ್ ರೂಟ್ ಆನ್ ಬೋತ್ ದಿ ಸೈಡ್ಸ್, ಸೊ m = √16 = 4. ಸೊ m = 4, ಎಮ್ಮಿಗೆ ವ್ಯಾಲ್ಯೂ ಬಂತು. ನೆಕ್ಸ್ಟ್ m is equals to m is 4, then 2m is nothing but 2 into
m andre 2 into 4 that is equals to 4 2 za 2 4 za 8 ina ondu vididu m square plus 1 that is equals to m is nothing but 4 4 square plus 1 that is equals to 16 plus 1 is 17 then we are getting Pythagorean triplet numbers are 15 8 and 17 check maadi nodi bekidre 17 square is equals to 8 square plus 15 square agirutte so enen helidvi the highest number square must be equal to the square of the sum of the square of other two numbers anta helidvi so 17 square is equals to 8 square plus 15 square textbook alli nimige idenu kottilla ಜಸ್ಟ್ ಗೊತ್ತಿರಲಿ ಈವನ್ ನಂಬರ್ಸ್ಗಳನ್ನು ಮಾತ್ರ ಕೊಟ್ಟಿದ್ದಾರೆ ನಿಮ್ಮ ಟೆಕ್ಸ್ಟ್ಬುಕ್ಕಲ್ಲಿ ಸೊ ಈವನ್ ನಂಬರ್ಸ್ಗಳಿದ್ದಾಗ 2m ಫಸ್ಟ್ ಕನ್ಸಿಡರ್ ಮಾಡ್ತಿದ್ವಿ m ಡೈರೆಕ್ಟಾಗಿ ಡಿವೈಡ್ ಆಗ್ತಿತ್ತು ಜಸ್ಟ್ ಬಿಕಾಸ್ ಆಲ್ ಈವನ್ ನಂಬರ್ಸ್ ಆರ್ ಡಿವೈಡೆಡ್ ಬೈ 2 ಸೊ 2 ಡಿವೈಡ್ ಮಾಡಿದಾಗ ಎಮ್ನ ವ್ಯಾಲ್ಯೂ ಸಿಗ್ತಾ ಇತ್ತು ನಾವು ಆಡ್ ನಂಬರ್ನ ಕನ್ಸಿಡರ್ ಮಾಡಿದಾಗ m ಸ್ಕ್ವೇರ್ ಮೈನಸ್ 1 ಅನ್ನು ತಗೊಳ್ಳಿ ಸೊ ವೆನ್ ಮೈನಸ್ 1 ಇಸ್ ಟ್ರಾನ್ಸ್ಫರ್ ಟು ದ ರೈಟ್ ಹ್ಯಾಂಡ್ ಸೈಡ್ ಇಟ್ ಬಿಕಮ್ಸ್ ಪ್ಲಸ್ 1 ಇಟ್ ಬಿಕಮ್ಸ್ ಪಾಸಿಟಿವ್ ನಂಬರ್ ಸೊ 15 ಪ್ಲಸ್ 1 ಇಸ್ 16 16 ಇಸ್ ಅ ಪರ್ಫೆಕ್ಟ್ ಸ್ಕ್ವೇರ್ ದ ಸ್ಕ್ವೇರ್ ರೂಟ್ ಆಫ್ 16 ಇಸ್ 4 ಸೊ m ಇಸ್ ಈಕ್ವಲ್ಸ್ ಟು 4 ಎಮ್ನ ವ್ಯಾಲ್ಯೂ 4 ಬಂತು ಅಂತ ಹೇಳಿದ್ರೆ 2m ಅಪ್ಲೈ ಮಾಡಿ 2m ಅಂತ ಹೇಳಿದ್ರೆ 2 ಇಂಟು ಎಮ್ ಎಮ್ ಇಸ್ 4 ಸೊ 2 ಇಂಟು 4 ಇಸ್ 8 ನೆಕ್ಸ್ಟ್ m ಸ್ಕ್ವೇರ್ ಪ್ಲಸ್ 1 m is 4, 4 square plus 1, that is 4 square is 16, 16 plus 1 is 17. So 17 square is equals to 8 square plus 15 square. ಮಾಡಿ ನೋಡಿ LHS is equals to right hand side ಬರುತ್ತೆ ಸೊ ಲೆಫ್ಟ್ ಹ್ಯಾಂಡ್ ಸೈಡ್ ಈಕ್ವಲ್ಸ್ ರೈಟ್ ಹ್ಯಾಂಡ್ ಸೈಡ್ ಬರುತ್ತೆ ದೇರ್ ಫೋರ್ ದ ಪೈಥಾಗೋರಿಯನ್ ಟ್ರಿಪ್ಲೆಟ್ಸ್ ಆರ್ 8, 15 ಆ್ಯಂಡ್ 17. ಸೊ ಇನ್ ದ ನೆಕ್ಸ್ಟ್ ಕ್ಲಾಸ್ ವಿಲ್ ಕಂಟಿನ್ಯೂ ದಿಸ್ ಚಾಪ್ಟರ್ ಥ್ಯಾಂಕ್ ಯು